ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು 5 ಪಾಸಿಟಿವ್ ಕೇಸ್ಗಳು ಏನು ಬಂದವೆ ಅದು 5 ಪಾಸಿಟಿವ್ ಕೇಸ್ಗಳೆಲ್ಲ ಅವರು ಮುಂಬೈದಿಂದ ನಮ್ಮ ವಿಜಯಪುರ ಜಿಲ್ಲೆಗೆ ಬಂದಂತವರು ಅವರು ಮುಂಬೈದಿಂದ 13ನೇ ತಾರೀಕು ಬರ್ತಾರೆ ಇಲ್ಲಿ ಅಂದ್ರೆ 12 ಕ್ಕೆ ಬಿಟ್ಟು 13 ಕ್ಕೆ ಇಲ್ಲಿ ಬರ್ತಾರೆ 13 ಕ್ಕೆ ಬಂದ ತಕ್ಷಣ ನಮ್ಮ ಸಿಬ್ಬಂದಿ ಅವರನ್ನ ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಮಾಡ್ತಾರೆ ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಮಾಡಿದಾಗ ಆ ಒಟ್ಟು 7 ಜನ ಬಂದಿರ್ತಾರೆ 7 ರಲ್ಲಿ ಒಬ್ಬರು ಪ್ರೆಗ್ನೆಂಟ್ ವುಮನ್ ಇರ್ತಾರೆ ಅದರಲ್ಲಿ ಅವರಿಗೂ ಸಹಿತ ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಮಾಡಿರ್ತೀವಿ ಆ ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಮಾಡಿದಂತ ಆ ಹೆಣ್ಣುಮಗಳಿಗೆ ಪ್ರೆಗ್ನೆಂಟ್ ವುಮನ್ ಗೆ ಅವರಿಗೆ ಪೇನ್ ಸ್ಟಾರ್ಟ್ ಆದ ತಕ್ಷಣ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ MCH ಹಾಸ್ಪಿಟಲ್ ಗೆ ತರ್ತಾರೆ ತಂದಾಗ ಅವರದು ಇಮಿಡಿಯೇಟ್ ಆಗಿ ನಾವು ಸ್ವಾಬ್ ಕಲೆಕ್ಷನ್ ಮಾಡ್ತೀವಿ ಸ್ವಾಬ್ ಕಲೆಕ್ಷನ್ ಮಾಡಿದ್ರೊಳಗೆ ಅವರಿಗೆ ಹೆಚ್ಚು ಪೇನ್ ಹೆಚ್ಚು ಸ್ಟಾರ್ಟ್ ಆದ ಮೇಲೆ ಅವರಿಗೆ ಡೆಲಿವರಿನು ಮಾಡಿಸುವಂತ ಕೆಲಸವನ್ನ ನಮ್ಮ ಸಿಬ್ಬಂದಿ ಮಾಡ್ತದೆ ವೈದ್ಯಕೀಯ ಸಿಬ್ಬಂದಿ ಆ ಡೆಲಿವರಿ ಮಾಡಬೇಕಾದ್ರೇನೆ ಇದು ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ದಿಂದ ಮತ್ತು ಮುಂಬೈದಿಂದ ಬಂದಿರೋದ್ರಿಂದ ಇದಕ್ಕೆ ಏನು ನಾವು ಅಟ್ಮೋಸ್ಟ್ ಕೇರ್ ತಗೊಳ್ಳಬೇಕು ಅಂದ್ರೆ PPE ಕಿಟ್ N95 ಇದನ್ನೆಲ್ಲ ಯೂಸ್ ಮಾಡಿ ಅವರಿಗೆ ನಾವು ಡೆಲಿವರಿ ಮಾಡಿಸ್ತೀವಿ ಆಮೇಲೆ ಅದು ನಾರ್ಮಲ್ ಡೆಲಿವರಿ ಆಗ್ತದೆ ಮಗುನು ಆರೋಗ್ಯವಾಗಿದೆ ಆದರೆ ಆ ಬ್ರೆಸ್ಟ್ ಫೀಡಿಂಗ್ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ ಯಾಕಂದ್ರೆ ಆ ತಾಯಿಯಿಂದ ಹಾಲು ಬರ್ತಾ ಇಲ್ಲ ಅದಕ್ಕಾಗಿ ಆದರೆ ಸಬ್ಸಿಕ್ವೆಂಟ್ಲಿ ನಮಗೆ ಡೆಲಿವರಿ ಆದ ನೆಕ್ಸ್ಟ್ ಡೇ ಅದರದು ರಿಸಲ್ಟ್ ನಮಗೆ ಬಂತು ಇವತ್ತು ಅದು ಪಾಸಿಟಿವ್ ಅಂತ ಬಂದಿದೆ ಆ ಮಗುಂದು ನಾವು ಕಳಿಸಿದ್ವಿ ಅದರದು ನೆಗೆಟಿವ್ ಬಂದಿದೆ ಅವರ ಜೊತೆ ಟ್ರಾವೆಲ್ ಮಾಡಿದಂತವರು ಏನಿದ್ರು ಒಟ್ಟು 7 ರಲ್ಲಿ ಒಟ್ಟು 5 ಜನರದು ಈ ಹೆಣ್ಣುಮಗಳ ದಿಡ್ಕೊಂಡು 5 ಜನರದು ಪಾಸಿಟಿವ್ ಬಂದಿದೆ ಆ 5 ಜನರನ್ನ ನಾವು ಹಾಸ್ಪಿಟಲ್ ಅಲ್ಲಿ ನಾವು ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಅಲ್ಲಿ ಇರೋದ್ರಿಂದ ಹಾಸ್ಪಿಟಲ್ ಗೆ ಶಿಫ್ಟ್ ಮಾಡಿದೀವಿ ಉಳಿದ ಇಬ್ಬರದ ಏನು ನೆಗೆಟಿವ್ ಬಂದಿದೆ ಅವರನ್ನ ನಾವು ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಅಲ್ಲಿ ಇಟ್ಟಿದೀವಿ ಅದರಿಂದ ಯಾವುದೇ ರೀತಿಯಿಂದ ತೊಂದರೆ ಇಲ್ಲ ಬಟ್ ಮಹಾರಾಷ್ಟ್ರದಿಂದ ಇದುವರೆಗೆ ಸುಮಾರು 12,500 ಗಿಂತ ಹೆಚ್ಚು ಬರಿ ಮಹಾರಾಷ್ಟ್ರದಿಂದನೇ ಬಂದಿರೋದ್ರಿಂದ ಇವರ ಬಗ್ಗೆ ನಾವು ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಅಲ್ಲಿ ಸಿಸ್ಟಮ್ಯಾಟಿಕ್ ಆಗಿ ಇಟ್ಟು ಅವರ ಮೇಲೆ ನಾವು ನಿಗಾವನ್ನು ವಹಿಸುವಂತದ್ದು ಮತ್ತು ಜನರು ನಾಗರಿಕರು ಸಹಿತ ಅಷ್ಟೇ ಸಹಕಾರ ಕೊಡ್ತಾ ಇದ್ದಾರೆ ಅವರ ಮೇಲೆ ಎಲ್ಲ ನಾವು ನಿಗಾ ವಹಿಸ್ತಾ ಇದೀವಿ ಅದನ್ನ ಬಿಟ್ಟು ಉಳಿದ ರಾಜ್ಯಗಳಿಂದ ಸುಮಾರು 2,500 ಜನರಷ್ಟು ಬಂದಿದ್ದಾರೆ ಒಟ್ಟು 15,000 ಜನ ಇದುವರೆಗೆ ಬಂದಿದ್ದಾರೆ ಇವತ್ತು ಒಂದು ಟ್ರೈನ್ ಬಂತು ಅದರಲ್ಲಿ 820 ಜನರಿದ್ದು 120 ಜನರು ಗುಲ್ಬರ್ಗಾದಿಂದ ಆಮೇಲೆ ಇನ್ನು 40-50 ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ರು ಇವರನ್ನೆಲ್ಲ ನಾವು ಬಂದವರಿಗೆಲ್ಲ ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಮಾಡಿದ್ದೀವಿ।